ಏಳು ಶಿವ ಏಳು ಶಿವ ಬಾಳಬಂಡಿ ಹೂಡು ಶಿವ ಹಾಡು ಶಿವ ಹಾಡು ಶಿವ ಸುಪ್ರಭಾತ ಹೇ ಪ್ರಭಾತ ನಿನಗೆ ಸುಪ್ರಭಾತ ಶರಣು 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 ಏಳು ಶಿವ ಏಳು ಶಿವ ಬಾಳಬಂಡಿ ಹೂಡು ಶಿವ ಭೂಮಿ ನಮ್ಮ ಆಲಯ ಭೂಮಿ ನಮ್ಮ ಆಲಯ ಕಾಯಕವೇ ದೇವರು ದೇವರಿಗೆ ಸೂರ್ಯನದೇ ಆರತಿ ಮನದ ಹೊಲ ಉಳುವ ಛಲ ಕಣ್ಣ ತುಂಬ ತುಂಬಿಕೊಂಡು ಏಳು ಶಿವ ಏ ಹುಡುಗಿ ಯಾಕೆ ಹಿಂಗಾಡ್ತಿ ಮಾತಲ್ಲೇ ಮಳ್ಳ ಮಾಡ್ತಿ ವರ್ಷಾತು ಹಿಂಗಾಡ್ತಿ ಸಿಗವಲ್ಲಿ ಕೈಗೆ ಏ ಹುಡುಗ ಯಾಕೋ ಕಾಡ್ತಿ ಸಿಕ್ಕಲ್ಲೇ ಸಿಗ್ನಲ್ ಕೊಡ್ತಿ ದಿನಕ್ಕೊಂದು ಡೈಲಾಗ್ ಹೊಡಿತಿ ಹ್ಯಾಂಗೈತಿ ಮೈಗೆ ನಡುವು ಸಣ್ಣೈತಿ ನಡಿಗೆ ಕಣ್ಣು ಕುಕ್ಕೇತಿ ನಿನ್ನ ಗುಂಗ ಏರೇತಿ ಮನ್ಸು ಮಂದ್ಯ ಆಗೇತಿ ನನ್ನ ತಾಲಿಯ ಕೆಡಿಸೇತಿ ಏ ಹುಡುಗಿ ಏನ ಮಾವ ಚುಟು ಚುಟು ಎಲ್ಲಿ
ಕಡೆಯು ಸಾಗರದಲ್ಲಿ ನದಿಗೆಂದು ಸಂಗಮವು ಕೌರಿನ ಮನೆಯುವುದು ಗಂಗನ ಮನೆಯುವುದು ಜೀವನವು ತಂದೆಯು ತಾಯಿಯು ಅಣ್ಣನು ತಂಗಿಯು ಹೊಸ ಮನೆ ಹೊಸ ಜನ ಹೊಸ ಹೊಸ ಬಂಧವು ಅಲ್ಲೇ ಸಂತೋಷವು ಮನೆಯ ದೀಪವು ಬಾಳ ಸಂಗೀತವು ಮನ ಮೆಚ್ಚಿದ ಮನದೇ ಸಿಕ್ಕಿದವು ಸ್ವರ್ಗ ಸಂಸಾರ ಕನ್ನಡ ನಾಡಿ ಅಮ್ಮವ ನೀಡುವ ದೇವನದಿ ಈ ಹಯ್ಯಾಡಿ ಜೀವನದಿ ಇಂದು ನಕ್ಕರೆ ಸಂತೋಷದ ಸಕ್ಕರೆ ಮಮತೆಗ ಭಾಗ್ಯದ ಗದ್ದೆಗೆ ಮಾಡುವೆ कौसल्या सुप्रजा रामपूर्वा सन्ध्या प्रवर्तते उत्तिष्ठ नरशार्दूल कर्तव्यं दैवमान्धिकम् कौसल्या सुप्रजा रामपूर्वा सन्ध्या प्रवर्तते उत्तिष्ठ नरशार्दूल उत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्त त्रैलोक्यं मङ्गलं कुरु मातः समस्त जगतां मधुकैटभारे वक्षो विहारिणि मनोहर दिव्यमूर्ते श्री स्वामी निःश्रुत गणप्रियदानशीलोमाधिकम् कौसल्या सुप्रजा रामपूर्वा सन्ध्या प्रवर्तते उत्तिष्ठ नरशा Thank you.
ಶಕ್ತಿಯನ್ನು ಕೊಟ್ಟು ಯುದ್ಧದಲ್ಲಿ ಜಯಶಾಲಿಯಾಗಿ ಬರುವಂತೆ ಆಶೀರ್ವಾದ ಮಾಡುತ್ತಾನೆ. ಆಶೀರ್ವಾದ ಮಾಡಿ. మీరంతా కూర్చోవాలంటే చాలా ఇబ్బంది అయితే చూడడానికి. ಸತ್ಯಮೇವ ಜಯತೆ ಎನ್ನುವ ಶಬ್ದ ಇನ್ನೂ ಸತ್ತಿಲ್ಲ ತಂಗಿ, ಇನ್ನೂ ಸತ್ತಿಲ್ಲ. ಸತ್ಯ ಬಂದವರಿಗೂ ಸತ್ಯ ಸಾಯೋದಿಲ್ಲಮ್ಮ, ಸತ್ಯ ಸಾಯೋದಿಲ್ಲ. ಯುದ್ಧಕ್ಕೆ ಹೊರಟಿರೋ ನಮ್ಮ ತಮ್ಮ ಗೆದ್ದು ಬಂದೇ ಬರುತ್ತಮ್ಮ, ಗೆದ್ದು ಬಂದೇ ಬರುತ್ತದೆ. ಹೌದಲ್ಲ, ನನ್ನೆದರ ಹೃದಯ ಭಂಡಾರದಲ್ಲಿ ಸೋಲನ ಶಬ್ದಕ್ಕೆ ಸ್ಥಳವೇ ಇಲ್ಲ ಅಲ್ಲ. ತಂಗಿ ಸವಿತಾ, ಪೂಜೆ ಆಯ್ತೇನಮ್ಮ? ಆ ಲಕ್ಷ್ಮಣ ಮಾತ್ರನ್ನು ಏನಂತ ಬೇಡಿಕೊಂಡು? ಯುದ್ಧದಲ್ಲಿ ನನ್ನನ್ನ ಗೆದ್ದು ಜಯಶಾಲಿಯಾಗಿ ಬರ್ತೀನಿ ಅಂತ ಬೇಡಿಕೊಂಡೆ ಅಲ್ಲ. ಅಲ್ಲ ಬಾ, ನಾ ಪ್ರಸಾದ ಕೊಡ್ತೀನಿ. ತಂಗಿ, ಈ ನಿನ್ನ ಪ್ರಸಾದ ನಾನು ಯುದ್ಧದಿಂದ ಮರಳಿ ಬರೋವರೆಗೂ ಪ್ರೀತಿಗೆ ಹೆಸರಾಗಿರಲ್ಲಮ್ಮ. ನೀನು ಯುದ್ಧಕ್ಕೆ ಹೋಗ್ತಾ ಇದೆಯಲ್ಲ ಅಂತ ಒಂದು ಕಡೆ ಸಂತೋಷವಾದ್ರೆ, ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾ ಇದೆಯಂತ ಒಂದು ಕಡೆ ದುಃಖ ಹೋಗ್ತಾ ಇದೆಯಲ್ಲ. ಮುಚ್ಚಿ ನನ್ನ ತಮ್ಮ ಪಾದಗಳನ್ನು ಬಂದ ಪಾಕಿಸ್ತಾನ ಹೊರಟಿದ್ದನಮ್ಮ, ಸಿಕ್ಕಿ ಬಾಲೆಯಾಗಿ. ತಂಗಿ, ಅವನ ಶಕ್ತಿಯ ಮೇಲೆ ನನಗೆ ನಂಬಿಕಿದೆ ಅಮ್ಮ, ನಂಬಿಕಿದೆ. ಹಾಗಲ್ಲ ಅಣ್ಣ, ಅನ್ನ ಅಲ್ಲಿ ಸರಿಯಾಗಿ ಊಟ ನಿದ್ದೆ ಮಾಡ್ತಾನೋ ಇಲ್ಲೋ ಗೊತ್ತಿಲ್ಲ, ಅದಕ್ಕೋಸ್ಕರ ಚಿಂತೆ ಮಾಡ್ತಿರ್ವೆ. ಅವರಿಗೆಲ್ಲ ವ್ಯವಸ್ಥೆ ಮಾಡಿರ್ತಮ್ಮ ಭಾರತ ಸರ್ಕಾರ. ಆದಾಯ ಮಾಡುವುದೊಂದೇ ಕೆಟ್ಟ ಕಾರವಾರ. ಮಂತ್ರವನ್ನು ಪಂಚಕಾಚಾರವೆಂದು ಮಂತ್ರದ ಮೇಲೆ ತುಳಿಸಿ ತುಳಿ ಕಾಮದ ತೀರಿಸಿಕೊಂಡು ಹೋಗುವ ಆ ಬೆಟ್ಟ ಅಧಿಕಾರಿಗಳು ತುಂಬಿಕೊಂಡಿದ್ದಾರಮ್ಮ ಈ ಸಮಾಜದಲ್ಲಿ. ಅಂತ ಕೆಟ್ಟ ಕಾಮಾಂದ್ರು ಒತ್ತು ಬುದ್ಧಿ ಕಲಿಸೋರಮ್ಮ ನಿನ್ನ ವೀರಾದಿ ವೀರ ಈ ನಿನ್ನ ಅಣ್ಣಂದಿರು. ಅಷ್ಟೇ ಅಲ್ಲ ಅಣ್ಣ, ರಾಜಾದಿ ರಾಜ ನನ್ನೆಲ್ಲ ರವಿರಾಜ. ಸವಿತಾ, ಈ ನಿನ್ನ ಸರಿಯಾದ ಮಾತನ್ನು ಕೇಳಿ ನನ್ನ ಕರುಳು ಕರಗಿತು. ಅಣ್ಣ, ನಮ್ಮ ತಂಗಿ ತುಂಬ ಜಾಣೆ, ಬಂಗಾರಂತ ತಂಗಿ ನಮ್ಮ ತಂಗಿ. ನೀನು ಹೇಳುವ ಮಾತು ಸತ್ಯವಿದೆ ರಣಜಿ. ಹಾಗಂದ್ರೆ ಆಸವನ್ನೇ ಹೊತ್ತಿಕೊಂಡಿರುವ ಈ ನಿನ್ನ ಮನಸ್ಸು, ಪ್ರೀತಿಯಿಂದ ತುಂಬಿಕೊಂಡಿರುವ ಈ ನಿನ್ನ ನಗುಮುಖ ಎಷ್ಟು ಒರಗಿಸಲು ಕಡಿಮೆ ಸರಿ. ಅಣ್ಣ, ಪತಿಪತಿಯ ಪಾವಿತ್ರತೆಯನ್ನು ಹೊತ್ತಿರುವ ಈ ನಮ್ಮ ತಂಗಿಗೆ ಕತ್ತಿನಲ್ಲಿ ಒಂದು ಕರಿಮಣಸರ ಕಟ್ಟಿಸಿದರೆ ಎಷ್ಟೊಂದು ಶೋಭೆ. ಪ್ರೀತಿಗೆ ಪಾತ್ರವಾಗಿರುವ ಈ ನಮ್ಮ ಪ್ರೀತಿ ತಂಗಿಗೆ ಪ್ರೇಮದ ಸಿಂಹಾಸ ಮೇಲೆ ಕೂಡಿಸಿ ಒಯ್ಯಲಾಡಿಸುವಂತ ಗಂಡನೇ ಹುಡುಕೋಣ. ಹೋಗಲ್ಲ, ಹಿಂಗೆಲ್ಲ ಮಾತಾಡಿದ್ರೆ ನನಗೆ ತುಂಬಾ ನಾಚಿಕೆ ಆಗುತ್ತೆ. ಗಂಡ ಎಂದು ಕೂಡಲೇ ಮಗದ ಕಳನೆ ಬೆರೆತಿ ತಂಗಿ. ಈ ನಿನ್ನ ಮುದ್ದಾದ ಮಗಕ್ಕೆ ಮುತ್ತಿನಂತವರ ಹುಡುಕುವೆ. ಒಟ್ಟಿನಲ್ಲಿ ನಮ್ಮ ಮುತ್ತ ತಂಗಿ ಸದಾ ನಗನಗ್ತಾ ಇರಬೇಕು ತಂಗಿ. ಈ ನಿನ್ನ ಸಂತೋಷವೇ ನನಗೆ ಸ್ವರ್ಗ ಸುಖ. ಜನನೀ ಜನ್ಮ ಭೂಮಿಚ್ಚ ಸ್ವರ್ಗಾದವಿ ಗರಿಯಿಸಿ ಎಂಬಂತೆ ಹಣವಡೆ ಹುಟ್ಟಿದ ತಂಗಿಗೆ ಪ್ರೀತಿ ಕಾಣುವುದೇ ಸ್ವರ್ಗ. ಅದೇ ನನ್ನ ಮಾತ. ಸವಿತಾ, ನಾನು ರಣಜಿತನನ್ನು ಪಟ್ಟಣವರೆಗೆ ಬಿಟ್ಟು ಹಾಗೆ ಹೊಲಕ್ಕೆ ಹೋಗಿ ಬರ್ತೀನಮ್ಮ, ನೀನು ಇಲ್ಲೇ ಇರು. ಅಣ್ಣ, ನಾನು ಕೂಡ ನಿನ್ನ ಜೊತೆಯಲ್ಲಿ ಹೊಲಕ್ಕೆ ಬರ್ತೀನಲ್ಲ. ನೀನು ಹೊಲಕ್ಕೆ ಬರುವೆಯಾ? ಬೇಡಮ್ಮ, ಒಂದು ವೇಳೆ ಅಪ್ಪಿತಪ್ಪಿ ನಿನ್ನ ಹೂವಿನಂತೆ ಪಾದಕ್ಕೆ ಮುಳ್ಳು ಚುಚ್ಚಿದರೆ ನನ್ನ ಹೃದಯಕ್ಕೆ ಚುಚ್ಚುವುದಮ್ಮ, ನನ್ನ ಹೃದಯಕ್ಕೆ ಚುಚ್ಚುವುದು. ಎಂತ ಹೃದಯ ಮಾನವರು ನೀವು. ನಿಮ್ಮಂಥ ಅಣ್ಣನನ್ನು ಪಡೆದ ಈ ನನ್ನ ಜನ್ಮ ಸಾರ್ಥಕವಾಯ್ತಲ್ಲ. ನಿಮ್ಮನ್ನು ಪಡಿಬೇಕಾದ್ರೆ ಅದು ನನ್ನ ಭಾಗ್ಯವಲ್ಲ. ಅಲ್ಲ, ನೀವಂದ್ರೆ ನನ್ನ ಪ್ರಾಣವಲ್ಲ. ನಿಜಕ್ಕೂ ನೀವು ನನ್ನ ಪಾಲಿನ ದೇವ ಮಾನವರಲ್ಲ. ದೇವ ಮಾನವ ತಂಗಿ, ದೇವ ಮಾನವ ನಾನಲ್ಲಮ್ಮ. ಜಾತಿಯ ಭೂತವನ್ನು ಒಳದೋಸಿ ಮೇಲು ಕೀಳು ಉದ್ದ ನೀಚರ ಸಮಾನತೆಯ ಸಮಾಜವನ್ನು ಕಂಡ ಬಯಸಿದ ಜಗಜ್ಯೋತಿ ಬಸವೇಶ್ವರ ದೇವ ಮಾನವ. ಅದರಂತೆ ಅಷ್ಟ ಐಶ್ವರ್ಯಗಳಿಗೆ ಆಸೆ ಬರದೆ ಸ್ವಾರ್ಥ ಆಸೆಯನ್ನು ಮೋಸವಾಗಿರುವ ಕೆಟ್ಟ ಪ್ರಪಂಚದಲ್ಲಿ ಜಯಿಸಿ ಏಕಾಂಗಿಯಾಗಿ ತಪವನ್ನು ಗೈದು ಮನುಷ್ಯ ಕುಲಕ್ಕೆ ಮುಳ್ಳ ಮಾಡಿ ಶಾಸ್ತ್ರೀಯ ಮತ ವೇದ ಶ್ರೀ ಸಿದ್ಧಲಿಂಗೇಶ್ವರ ನಿಜವಾದ ದೇವ ಮಾನವ. ಸತ್ಯ
ತಂಗಿ ಸವಿತಾ, ನಾನು ಯುದ್ಧಕ್ಕೆ ಹೊರಡುವ ಮುನ್ನ ಸಂತೋಷದಿಂದ ಒಂದು ಹಾಡನ್ನು ಹೇಳಿ ಕಳಿಸಿಕೊಡಮ್ಮ ಈ ನಿನ್ನ ಸಹೋದರನನ್ನು. ಆಯ್ತಲ್ಲ. ಈ ಸಂತೋಷಕ್ಕೆ ನಿಮ್ಗೆ ಇಷ್ಟವಾದ ಶಾವಿಗೆ ಪಾಯಸ ಮಾಡಿದ್ದೀನಿ, ಬನ್ನಿ ಎಲ್ಲರೂ ಸರಿ ಊಟ ಮಾಡೋಣ. ಆಯ್ತಮ್ಮ. ಬಹಳ ದಿವಸದ ನಂತರ ಅದಿರಲಿ, ಇದೇನು ಇದಕ್ಕಿದ್ದಂತೆ ನಿನ್ನ ನಗು ಮುಖ ಕಪ್ಪಾಗಿದೆ, ಸರಿಯಾಗಿ ಊಟ ಮಾಡಿಲ್ಲವೇನು? ಸಾಲವೆಂಬ ಚೂಲ ಈ ಬಡವರ ಕುತ್ತಿಗೆ ಎಲಗಿನಂತೆ ನೇತಾಡುತ್ತಿದೆ ರವಿರಾಜ. ಹೊಂಡಾದ ಹೊಟ್ಟೆ ತುಂಬ
ಶಶಾಂಕ್. ಈಗಲಾದರೂ ನಿನ್ನ ಕೊರಗನ್ನು ನನ್ನ ಮುಂದೆ ತಿಳಿಸಿಯಲ್ಲ, ಅಷ್ಟೇ ಸಾಕು ಬಿಡು. ಓಹೋ ಶಶಾಂಕ್, ಈಗಲೇ ಬಂದೆ ರಣಜಿತ್. ರವಿರಾಜ, ನೀನು ತುಂಬಾ ಅದೃಷ್ಟವಂತನಪ್ಪ. ತಮ್ಮ ಹಾಗೂ ತಂಗಿಯ ಜೊತೆ ಇಷ್ಟೊಂದು ಅನನ್ಯವಾಗಿ ಸಂತೋಷದ ಸಾಗರದಲ್ಲಿ ತೇಲಾಡುತ್ತಿರುವ ನೀನೇ ರವಿರಾಜ. ಆದರೆ ನನ್ನ ಜೀವನದಲ್ಲಿ ಬಡತನವೆಂಬ ಭೂತ ಬಿರುಗಾಳಿಯಾಗಿ ಬೀಸಿ ನೆಮ್ಮದಿಯನ್ನೇ ಆಲಿಸಿಕೊಂಡು ಹೋಗಿಬಿಟ್ಟಿದ್ದಾನೆ. ಇದ್ದ ಒಬ್ಬ ತಂಗಿ ಪ್ರೀತಿಯಿಂದ ಮಾತು ಹೇಳದಷ್ಟು ಮೂಕನಾಗಿ ಬಿಟ್ಟಿದ್ದಾನೆ. ನಾನು ನಿಜವಾಗಲು ನತದೃಷ್ಟನವಿರಾತು ನತದೃಷ್ಟ. ನೀನು ಹುಚ್ಚಪ್ಪ ಅದೃಷ್ಟವಂತನೇ, ನಾನು ಅದೃಷ್ಟವಂತನೇ. ದೇಶ ರಕ್ಷಣೆಗಾಗಿ ಕಾಶ್ಮೀರದಲ್ಲಿ ವೀರರು ಹೋರಾಡುವುದು, ಇಲ್ಲಿ ಬೆಚ್ಚ ರಾಜಕಾರಣಿಗಳು ಆಡಾಡುವುದು. ಶಶಾಂಕ್, ದೇಶದ ಸಲುವಾಗಿ ಎಷ್ಟೋ ವೀರರು ಅವರ ಪ್ರಾಣವನ್ನೇ ಪಣಕ್ಕಿಟ್ಟಿದ್ದಾರೆ. ಅಂತವರ ಬಗ್ಗೆ ಒಬ್ಬನಾದರೂ ಮಾತಾಡುತ್ತೇನೇನೋ, ಇಲ್ಲ ತಮ್ಮದಾದ ಲೋಕದಲ್ಲಿ ತೇಲಾಡುತ್ತಿದ್ದರೇನೋ ಈ ಲೋಕದ ಬಂಡರು, ಕೈಲಾಗದ ಶೆಂಡರು. ನೀನು ಹೇಳುವ ಮಾತು ನಿಜವೇ ಅಣ್ಣ. ಆದ್ರೆ ಆ ಸತ್ಯ ಎಂಬ ಉಸಿರು ನೀವಿಬ್ಬರ ಸ್ನೇಹಿತರಾದರೂ ನೆಲೆಸಿದೆಯಲ್ಲ, ಸತ್ಯದ ಸಾಹಿತ್ಯ ಪಾಲಿನ ಅಣ್ಣ ಬಡವರ ಬಂಧು, ಹಳ್ಳಿಯ ಹುಲಿ. ಹೋಗಲಿ ಬಿಡು ರವಿ, ಸಮಾಜದ ಹಾಳುಗಳಿವೆ ನಮಗೇಕೆ. ಶಶಾಂಕ್, ನೀನು ನನಗಿಂತಲೂ ಹೆಚ್ಚು ಓದಿದವನು. ನಿನ್ನ ವಿದ್ಯೆಗೆ ಬೆಲೆ ಕೊಟ್ಟಿದ್ದೇನು ಈ ಸಮಾಜ. ಲಂಚದಾಜಗಾಗಿ ನಿನ್ನ ಭವಿಷ್ಯವನ್ನೇ ಹಾಳು ಮಾಡಿರಲ್ಲ ಬೆಸ್ತ ಅಧಿಕಾರಿಗಳು. ಶಶಾಂಕ್, ದುಡ್ಡಿದ್ದವನು ದೊಡ್ಡಲಿದ್ದರೇನು ದೊಡ್ಡವರಂತ ಕರೀತಿದೆ ಈಗಿನ ಸಮಾಜ. ರೈತ ಬೆವರನ್ನು ಸುರಿದ ಹಣವನ್ನು ಮೋಸ ವಂಚನೆಯ ಸುಳೆ ಮಾಡುತ್ತಿರುವ ಬೆಟ್ಟ ದುಷ್ಟರು. ರಾಜಕೀಯ ಮಾಡೋದಕ್ಕಾಗಿ ಕೋಟಿಗಟ್ಟಲೆ ಖರ್ಚು ಮಾಡಿ ಬಡವರನ್ನೇ ಮೋಸ ಮಾಡಿ ಕೈಯಲ್ಲಿ ಬಾಟ್ಲಿ ಕೊಟ್ಟು ಓಟು ಹಾಕಂತ ಹೇಳುತ್ತಿವೆ ಈಗಿನ ರಾಜಕೀಯ ಪಕ್ಷಗಳು. ರಾಜಕೀಯ ಬೊಂಬಾಟದಲ್ಲಿ ಬೊಂಬೆನಂತೆ ಕುಡಿದು ಕುಡಿದು ಕುಪ್ಪಳಿಸುತ್ತೆ ಈ ಹುಚ್ಚು ಸಮಾಜ. ನೀವು ಹೇಳುವ ಮಾತು ಒಂದೊಂದು ನುಡಿಯೂ ಸಹಿತ ಸತ್ಯದ ಉಸಿರನ್ನೇ ಎಳೆಯುತ್ತಿದೆ ರವಿರಾಜ. ಆದರೆ ಆ ಅನ್ಯಾಯವನ್ನು ಅಡಗಿಸಲು ಅವನಿದ್ದಾನೆ ಈ ಊರಲ್ಲಿ ಸೂರ. ಸಮಾಜದ ಮೂಲೆ ಮೂಲೆಯಲ್ಲಿಯೂ ತುಂಬಿಕೊಂಡು ನಿಂತಿದೆ ಅನ್ಯಾಯ. ಅಂದಾಗ ಒಬ್ಬರಿಂದ ಸಾಧ್ಯವೇನಪ್ಪ ಧರ್ಮವನ್ನು ಬೆಳೆಸಲು. ಶಶಾಂಕ್, ನುಡಿಯುತ್ತಿರು ಶಶಾಂಕ್, ನುಡಿಯರು ಶಶಾಂಕ್, ಅಸಾಧ್ಯವೆಂಬ ನುಡಿಯನು. ಬಂದ ಪುಟ್ಟ ಪುಡಾರಿಗಳಿಗೆ ಅನ್ಯಾಯವನ್ನು ಮೆಟ್ಟಿ ನಿಂತು ಹಣವಂತರ ಅಟ್ಟಹಾಸ ಅಡಗಿಸುವರೇ ಈ ಸಿಪಾಯಿ ಸವಾಲ್. ಮೆಚ್ಚಿದ ರಣಜಿತ್ ನಿನ್ನ ಮಾತಿಗೆ. ಕೇಳಿದರೆ ಶಶಾಂಕ್, ನನ್ನ ತಮ್ಮ ಮಾತನ್ನು ಗೌರವಾದ ಮಧ್ಯೆ ತಲೆ ತಗ್ಗಿಸಿಕೊಂಡು ಬಂದಿದ್ದಲ್ಲ, ನಾಟಿಯಾಗಬೇಕು ನಿನ್ನ ಜನ್ಮಕ. ಹೇಳಿ, ಒಂದು ವೇಳೆ ನಿನ್ನ ಸಂದರ್ಭದಲ್ಲಿ ನಾನೇನಾಗಿದ್ದರೆ ಆ ಗೌರವ ಎದುರಾಗಿ ಧರ್ಮದ ಕಷ್ಟವನ್ನು ಕಕ್ಕಿಸಿ ಬಿಕ್ಕಿಸಿ ಬೀಳುತ್ತಿದೆ. ಕಪಟದ ಕೊಲೆಯನ್ನು ತುಂಬಿಕೊಂಡಿರುವ ಆ ಶಿವಕಾಂತ ಗೌಡನನ್ನು. ರವಿರಾಜ, ನನಗೂ ನಿನ್ನಷ್ಟು ರೋಷ ಆವೇಶ ಬರುತ್ತದೆ. ಆದರೆ ಆ ಗೌಡನ ಏನೇ ಕೃತ್ಯವನ್ನು ನೆನೆಸಿಕೊಂಡರೆ ಮನೆಯಲ್ಲಿ ಬೆಳೆದು ನಿಂತ ಒಬ್ಬ ತಂಗಿಯೂ ಇದ್ದಾಳೆ. ದುಡ್ಡಿನ ದರ್ಪದಲ್ಲಿ ಸೇರಿನ ಸರ್ಪವಾಗಿ ಕಚ್ಚಿದರೆ ಏನು ಮಾಡಲಿ ರವಿರಾಜ, ಏನು ಮಾಡಲಿ. ಕಟುಕನ ಕೈಯಲ್ಲಿ ಕುರಿ ಸಿಕ್ಕರೆ ಕಚ್ಚಿ ಕಡಿದು ತಿನ್ನುವರೆ ಹೊರತು ಕರಡೆ ತೋರುವುದೇ ಇಲ್ಲ. ಸಾಕಿ ಸಲಹಿದ ಕುರಿ ಕಟುಕನ ಬಾಯಿಗೆ ಬಲಿಯಾಗಿತ್ತೆಂದು ಅಥವಾ ಸಿರಿವಂತನ ಸ್ವಾಧೀನಾಯಿತೆಂದು ಗೈಗಗಿಸಿ ನಗಲೆ. ಹೇಳು ರವಿರಾಜ, ಹೇಳು. ಏನಂತ ಹೇಳಿ ಶಶಾಂಕ್, ಈ ನಿಮ್ಮ ಮಾತು ಕೇಳಿ ನಾನು ಸಹಿತ ಮೂಗನಾದೆ ಬಾ ಮೂಗನಾದೆ. ಅಣ್ಣ, ಈ ಹಳ್ಳಿಯ ಹುಲಿಯಾಗಿ ನೀವೇ ಈಗ ತಲೆ ತೆಗೆಸಿದ್ರಿ ಹೇಗಣ್ಣ. ಹುಲಿ ಹೊತ್ತು ಇಲಿಯಾಗ ಬರೋಣ. ಈ ನಿನ್ನ ತಮ್ಮ ಕಾಶ್ಮೀರದಲ್ಲಿ ಹೋರಾಡಿ ಹೊತ್ತು ಹೊಟ್ಟೆ ನನ್ನ ಊಟವನ್ನು ವಶಪಡಿಸುವ ಹೊರಟಿದ್ದಾರೆ ಸಿಪಾಯಿಯಾಗಿ. ಆದ್ರೆ ಇಲ್ಲಿ ನೀನು ಈಗಲೇ ಆ ಗೌರವ ಕರ್ಮದ ಕೋಟೆಗೆ ನುಗ್ಗು ದೊಡ್ಡ
ಹಚ್ಚಿ ಶಿವ ಉಳಿಯತ್ತೆ. ಹಾಗಾದರೆ ಈಗ ಗೌರವ ಬರೆಯುವ ನಿನ್ನ ಸಾಲ ಎಂಬುದು ನಾನೇ ತೀರಿಸಿ ಬರ್ತೀನಿ. ನೀನು ಇಲ್ಲೇ ಇರು. ತಂಗಿ ಸವಿತಾ, ನನ್ನ ಸೇತನಿಗೆ ಊಟಕ್ಕೆ ನೀಡು. ಆಯ್ತಣ್ಣ. ಹಾ ರಣಜಿತ್, ನಿನ್ನನ್ನು ಬಟ್ಟಣಿಯವರೆಗೆ ಬಿಟ್ಟು ಹಾಗೆ ಹೋಗುತ್ತೀನಿ ಬಾಪ. ಅಣ್ಣ, ನೀನು ಬರುವಾಗ ನನಗಿಷ್ಟವಾದ ಸೀರೆ ಹಾಗೂ ಮಲ್ಲಿಗೆ ಹೂವನ್ನು ತೆಗೆದುಕೊಂಡು ಬರ್ತೀಯ ತಾನೆ? ಆಯ್ತಮ್ಮ, ನನ್ನ ಮುದ್ದು ತಂಗಿ ನೀನು. ನಿನಗೆ ಇಷ್ಟವಾದ ಸೀರೆ ಹೂವ ತಪ್ಪದೆ ತರ್ತೀನಿ. ಆಯ್ತೆ? ಅಣ್ಣ ಬಾಯಿ ನೋಡು, ಅಲ್ಲಿ ನಿನ್ನ ಆರೋಗ್ಯವನ್ನು ಚೆನ್ನಾಗಿ ನೋಡಿಕೊ. ಆವಾಗ ಪತ್ರ ಬರಿತಾ ಇರು. ನಿನಗೆ ನೆಗಡಿ ಆದ್ರೆ ಶುಂಠಿ ಕಾಯಿಸ್ಕೊಂಡು ಕುಡಿ, ಸರಿನಾ? ಆಯ್ತಮ್ಮ, ನೀನು ಹೇಳ್ದಂಗೆ ಮಾಡ್ತೀನಿ. ಅಣ್ಣ ಒಂದು ನಿಮಿಷ ಇರು, ಬಂದೆ. ಅಣ್ಣ ಅಣ್ಣ, ತೆಂಗಿಗೆ ಯಾವ ತೊಂದರೆ ಆಗದೆ ಹಾಗೆ ಹೂವಿನಂತರ ನೋಡ್ಕೊಳ್ಳೋಣ. ಆಯ್ತಪ್ಪ. ಅಣ್ಣ, ನೀನು ಯುದ್ಧಕ್ಕಾಗಿ ಹೋಗ್ತಾ ಇದೆಯಾ? ಇನ್ಮೇಲೆ ಯಾರ ಕೆಟ್ಟ ದೃಷ್ಟಿಗೆ ಬೀಳದಿದೆ ಅಂತ ನಾನು ದೃಷ್ಟಿ ತೆಗಿಬೇಕು. ಬಾ ನಮ್ಮ ಮುಂದೆ. ನಾಯಿ ಕಣ್ಣು, ನರಿ ಕಣ್ಣು, 3 ಮಂದಿ ಕಣ್ಣು, ಯಾರ ಕಣ್ಣು, ಅದು ಅಲ್ಲೇ 3 ಹುಡುಗಿಯರ ಕಣ್ಣು ನನ್ನ ಅಣ್ಣನ ಮೇಲೆ ಬೀಳದೆ ಇರಲಿ ಅಂತ ದೃಷ್ಟಿ ತೆಗಿತೀನಿ. ಗೊತ್ತಾಗಿದ್ದು. ಹಾ ತಂಗಿ, ನಾನು ಇನ್ನು ಬರ್ತೀನಿ. ಅಣ್ಣ ಆದಷ್ಟು ಬೇಗ ಬಂದ್ಬಿಡು. ತಂಗಿ, ನಾನು ಇನ್ನೂ ಬರ್ತೀನಿ. ಆಶೀರ್ವಾದ ಮಾಡಮ್ಮ. ನಿನ್ನ ಆಶೀರ್ವಾದ ಹೊಂದಿದ್ದರೆ ನನಗೆ ಯಾವ ತೊಂದರೆಯೂ ಇಲ್ಲ. ಅಣ್ಣ ಹುಷಾರಾಗಿ ಹೋಗ್ಬಾಣ, ಆದಷ್ಟು ಬೇಗ ಬಂದ್ಬಿಡಣ್ಣ. ಅಣ್ಣ, ಈ ಸ್ವಲ್ಪ ಆಶೀರ್ವಾದ ಮಾಡೋಣ. ನೀ ಸ್ವಲ್ಪ ಆಶೀರ್ವಾದ ಮಾಡ. ಹೋಗಿ ಬಾ ರಣಜಿತ್. ಯುದ್ಧದಲ್ಲಿ ಗೆದ್ದು ಜಯಶಾಲಿಯಾಗಿ ಕನ್ನಡ ನಾಡಿನ ಹೆಮ್ಮೆಯ ಪುತ್ರ ನಾವು. ಆ ರತಿ ಮನ್ಮಥ ಸರ್ವಶಕ್ತಿ ನೀಡಲಿ ಅಂತ ಪ್ರಾರ್ಥಿಸುತ್ತೇನೆ. ತಂಗಿ ಸವಿತಾ, ನಾನು ಇನ್ನು ಬರ್ತೀನಿ. ಆಯ್ತಣ್ಣ, ಹೋಗಿ ಬಾ. ಆಯ್ತು ತಂಗಿ, ಇಂತಹ ಸಂತೋಷದಲ್ಲಿ ಶುಭ ಸಂಭ್ರಮದಲ್ಲಿ ನೀನೇ ಈಗ ದುಃಖಿಸ್ತೀನಿ ಅಂತ ಹೇಗೆ? ಯುದ್ಧಕ್ಕೆ ಹೋಗಿ ಬಾ ಎಂದು ಆರಿಸಿ ಆನಂದದಿಂದ ಕಳಿಸಿಕೊಡಮ್ಮ ಈ ನಿನ್ನ ಅಣ್ಣನನ್ನು. ಆಯ್ತಣ್ಣ. ತಂಗಿ ಸವಿತಾ, ನಾನು ಬರ್ತೀನಮ್ಮ.
ಬಾ ಹುಷಾರಣ್ಣ. ರಾಜ ಮಕ್ಕಳೇ ರಾಜ್ಯಪತಿ, ದೇಶ ಮಕ್ಕಳೇ ಆದರೆ ಈ ಏಳಿಗೊಬ್ಬನೇ ಅಧಿಪತಿ ವಿಕ್ರಾಂತ. ನಾ ತೊಟ್ಟ ಆಟ ಅದ್ಭುತವಾಗಿ ಸಫಲಗೊಳ್ಳುವುದರಲ್ಲಿ ಸಂದೇಹವೇ ಇಲ್ಲ. ಸ್ವಂತ ಮನೆಯಂತೆ ನಡೆಸಿ ಆ ಶಿವಕಾಂತ ಗೌಡರ ಮನೆಗೆ ನಾನು ಬೀಸುವೆ ಮೋಸದ ಬಲೆ. ಶಿವಕಾಂತಗೌಡ ಹುಟ್ಟಿದವಳ ಸಾಯಲೇಬೇಕು, ಕಟ್ಟಿದ ಒಂದು ದಿನ ನಿನ್ನ ಪಾಪದ ದೇಹ ದಹನವಾಗಲೇಬೇಕು. ಅವರಂತೂ ಒಂದು ದಿನ ನಿನ್ನ ಪಾಪದ ದೇಹಗಳು ದಹನವಾಗಲೇಬೇಕು. ಚಂದ್ರ ಲೋಕವನ್ನೇ ಹೊತ್ತ ಚಂದ್ರ ಚಕೋರಿ ನಕ್ಷತ್ರ ಮಿಳುಗುತ್ತಿರುವೆ ಗೋಳದೊಂದಿಗೆ ಬದುಕಿ ಬರುವ ಬಾಲೆ ಆ ರವಿರಾಜನ ಸಹೋದರಿ ಕವಿತೆ. ನನ್ನ ಕಣ್ಣುಗಳ ಕುಕ್ಕಿದ ಆ ಎಕ್ಕೆ ಸುಖ ನಾನು ತಿನ್ನಲೇಬೇಕು. ಸೋತಿಯ ಸುಖ ಪಡೆದು ಗೌಡರ ಅಂತಸ್ಥ ಸಿಂಹಾಸನ ಏರಿ ತೀರಿಸಿಕೊಳ್ಳುವುದೇ ಈ ವಿಕ್ರಾಂತನ ಕುತಂತ್ರ. ಮುಂದೆ ಹರಿತು ನೋಡು ಈ ವಿಕ್ರಾಂತನ ಕುತಂತ್ರವನ್ನೇ.